See, students, income tax salary chapter le, namge inondu major topic bandide adanne enu ant heltivi provident fund anta heltivi. Yen idu provident fund andre yenu? See, provident fund andre it is a retirement arrangement plan anta heltivi. Retirement arrangement plan nodi neevu kelasakke serkondaginda retired aagovaregu okena ನಿಮ್ಗೆ ಸ್ಯಾಲರಿ ಬರ್ತಾ ಇರ್ತದೆ, ನೋ ಇಶ್ಯೂ, ನೋ ಪ್ರಾಬ್ಲಮ್. ಒಂದ್ ಸಲ ರಿಟೈರ್ಡ್ ಆದ್ಮೇಲೆ ನಿಮ್ಗೆ ಸ್ಯಾಲರಿ ಬರಲ್ಲ, ಜೀವನ ಹೆಂಗ್ ನಡೆಸ್ತೀರಾ, ಹೊಟ್ಟೆಗೆ ಏನ್ ತಿಂತೀರಾ? ನಮಗ್ ಗೊತ್ತು ಹೊಟ್ಟೆಗೆ ಏನ್ ತಿನ್ಬೇಕು ಅಂತ. ಹೌದಾ? ಸ್ಯಾಲರಿ ಬರಲಿಲ್ಲ ಅಂದ್ರೆ ಏನ್ ಮಾಡೋದು? ಮಣ್ ತಿನ್ನಕಾಗುತ್ತಾ? ಇಲ್ಲ, ಖಂಡಿತ ಇಲ್ಲ. ಸೊ ಹಾಗಾದ್ರೆ ಅದಕ್ಕೆ ಪ್ರತಿಯೊಂದು ಕಂಪನಿ ಕೂಡ ಮತ್ತೆ ಇನ್ಕಮ್ ಟ್ಯಾಕ್ಸ್ ಆಕ್ಟ್ ಮತ್ತೆ ಕಂಪನೀಸ್ ಆಕ್ಟ್ ಎಲ್ಲಾ ಆಕ್ಟ್ಗಳು ಕೂಡ ಈ ಎಂಪ್ಲಾಯೀಸ್ಗೆ ರಿಟೈರ್ಮೆಂಟ್ ಆದ್ಮೇಲಿಂದ ಏನಾದರೂ ಒಂದಷ್ಟು ಬೆನಿಫಿಟ್ ಅನ್ನ ಕೊಡಬೇಕು ಅಂತ ಹೇಳಿ ಈ ಒಂದು ಪ್ಲಾನ್ ಅನ್ನ ಮಾಡೋದು. ಏನದು ಪ್ಲಾನ್ ಅಂತ ಹೇಳಿದ್ರೆ, ಎಂಪ್ಲಾಯೀಸ್ ಅವರು ಕೆಲಸಕ್ಕೆ ಸೇರ್ಕೊಂಡಾಗಿಂದ ಓಕೆನಾ ರಿಟೈರ್ಡ್ ಆಗೋವರೆಗೂ ಪ್ರತಿ ತಿಂಗಳು ಅವ್ರಿಗೆ ಬರ್ತಕ್ಕಂಥ ಸ್ಯಾಲ್ರಿಲಿ ಒಂದಷ್ಟು ಅಮೌಂಟ್ ಅನ್ನ ಏನ್ ಮಾಡ್ತಾರೆ, ಕಟ್ ಮಾಡ್ಕೊಡ್ತಾರೆ. ಅಂದ್ರೆ ಎಂಪ್ಲಾಯೀಸೆ ಏನ್ ಮಾಡ್ತಾರೆ, ನಮ್ ಸ್ಯಾಲರಿಲಿ ಒಂದಷ್ಟು ದುಡ್ಡನ್ನ ನಾವು ಸೇವಿಂಗ್ಸ್ ಮಾಡಿಕೊಳ್ತೀವಿ ಅಂತ ಹೇಳ್ತಾರೆ. ಅದು ರಿಟೈರ್ಮೆಂಟ್ಗೆ ಹೆಲ್ಪ್ ಆಗುತ್ತೆ ರಿಟೈರ್ಮೆಂಟ್ ಟೈಮಲ್ಲಿ ಅಂತ ಹೇಳಿ ಆ ಎತ್ತಿರ್ತಕ್ಕಂಥ ಅಮೌಂಟ್ ಅನ್ನೇ ನಾವೇನಂತ ಹೇಳ್ತೀವಿ, ಪ್ರಾವಿಡೆಂಟ್ ಫಂಡ್ ಅಂತ ಹೇಳ್ತೀವಿ. ಇಲ್ಲಿ ಎಂಪ್ಲಾಯಿ ಅವನ ಸ್ಯಾಲರಿಯಿಂದ ಎತ್ತಿಟ್ರೆ ಅದು ಸೇವಿಂಗ್ಸ್ ಆಗುತ್ತೆ, ಅವನಿಗೆ ಯಾವುದೇ ರೀತಿಯಾಗಿರ್ತಕ್ಕಂಥ ಬೆನಿಫಿಟ್ ಕಂಪನಿಯಿಂದ ಬರ್ತಾ ಇಲ್ಲ. ಬರ್ತಾ ಇದೆಯಾ? ಬರ್ತಾ ಇಲ್ಲ. ಹಾಗಾದ್ರೆ ಏನಕ್ಕೆ ಓದ್ಬೇಕಿದು? ನೋಡಿ, ಪ್ರಾವಿಡೆಂಟ್ ಫಂಡ್ ರೂಲ್ಸ್ ಏನ್ ಹೇಳುತ್ತೆ ಅಂದ್ರೆ, ಒಬ್ಬ ಎಂಪ್ಲಾಯಿ ಪ್ರತಿ ತಿಂಗಳು ಅವನ ಸ್ಯಾಲರಿನಲ್ಲಿ ಎಷ್ಟು ದುಡ್ಡನ್ನ ಇಡ್ತಾ ಇದ್ದಾನೆ, ಎತ್ತಿಡ್ತಾ ಇದ್ದಾನೆ, ಅಷ್ಟು ಅಮೌಂಟ್ ಅನ್ನ ಅವನ ಕಂಪನಿ ಕೂಡ ಕಾಂಟ್ರಿಬ್ಯೂಟ್ ಮಾಡುತ್ತೆ. ನೋಡಿ, ಅವನಿಗೆ ಸ್ಯಾಲರಿ ಬಿಟ್ಟು ಪ್ರತಿ ತಿಂಗಳು ಎಂಪ್ಲಾಯಿ ಎಷ್ಟು ಕಾಂಟ್ರಿಬ್ಯೂಟ್ ಮಾಡ್ತಾ ಇದ್ದಾನೆ ಅಷ್ಟೇ ಈಕ್ವಲ್ ಅಮೌಂಟ್ ಅನ್ನ ಎಂಪ್ಲಾಯರ್ ಕೂಡ ಕಂಪನಿ ಕೂಡ ಕಾಂಟ್ರಿಬ್ಯೂಟ್ ಮಾಡ್ತಾ ಇದೆ. ಹೌದಾ? ಹಾಗಾದ್ರೆ ಈ ಮಾಡ್ತಾ ಇರ್ತಕ್ಕಂಥ ಬೆನಿಫಿಟ್ ಏನಿದೆ ಅದು ಎಂಪ್ಲಾಯಿ ಬರ್ತಾ ಇದೆಯೋ ಇಲ್ವೋ? ಪ್ರತಿ ತಿಂಗಳು ಬರ್ತಾ ಇದೆ. ಹಾಗಾದ್ರೆ ಇದು ಒಂಥರ ಇನ್ಕಮ್ ತಾನೆ, ಪ್ರಾಫಿಟ್ ತಾನೆ ಅವನಿಗೆ? ಎಸ್ ಆರ್ ನೋ? ಎಸ್. ಹಾಗಾದ್ರೆ ಅದನ್ನ ನಾವು ಟ್ಯಾಕ್ಸ್ ಮಾಡಬೇಕು ಅಂತ ಹೇಳಿ ಇನ್ಕಮ್ ಟ್ಯಾಕ್ಸ್ ಆಕ್ಟ್ ಹೇಳುತ್ತೆ. ಅರ್ಥ ಆಗ್ತಿದ್ಯಾ? ಆದ್ರೆ ಇಲ್ಲಿ ಪ್ರಾವಿಡೆಂಟ್ ಫಂಡ್ ಅಂತ ಕ್ವಶನ್ ಬಂದಾಗ ನಮಗೆ ಮೂರು ತರ ಪ್ರಾವಿಡೆಂಟ್ ಫಂಡ್ಗಳಿದೆ, ಒಟ್ಟು ನಾಲ್ಕು ತರ ಇದೆ. ನಾಲ್ಕನೇದು ಆಮೇಲೆ ಹೇಳ್ತೀನಿ, ಓಕೆನಾ? ಫಸ್ಟ್ ಮೂರು ತರ ಪ್ರಾವಿಡೆಂಟ್ ಫಂಡ್ ಬರುತ್ತೆ. ಅದರಲ್ಲಿ ಮೊದಲನೇದು ಬಂದು ಸ್ಟ್ಯಾಚುಟರಿ ಪ್ರಾವಿಡೆಂಟ್ ಫಂಡ್ ಅಂತ ಹೇಳಿ. ಏನಿದು ಸ್ಟ್ಯಾಚುಟರಿ ಪ್ರಾವಿಡೆಂಟ್ ಫಂಡ್? ಸರ್, ಏನಿದು ಸ್ಟ್ಯಾಚುಟರಿ ಪ್ರಾವಿಡೆಂಟ್ ಫಂಡ್ ಅಂದ್ರೆ, ನೋಡಿ, ಸ್ಟ್ಯಾಚುಟರಿ, ಸ್ಟ್ಯಾಚ್ಯೂಟ್ ಅಂದ್ರೆ ಲಾ ನಿಗದಿ ಮಾಡಿರುವಂತಹ ಪ್ರಾವಿಡೆಂಟ್ ಫಂಡ್. ಇದು ಜನರಲ್ ಆಗಿ ಯಾರು ಕೊಡ್ತಾರೆ ಅಂತ ಹೇಳಿದ್ರೆ, ಸ್ಟೇಟ್ ಗವರ್ಮೆಂಟ್ ಮತ್ತೆ ಸೆಂಟ್ರಲ್ ಗವರ್ಮೆಂಟ್ ಎಂಪ್ಲಾಯೀಸ್ಗೆ ಸ್ಟ್ಯಾಚುಟರಿ ಪ್ರಾವಿಡೆಂಟ್ ಫಂಡ್ ಅನ್ನ ಕೊಡ್ತಾರೆ. ಅರ್ಥ ಆಗ್ತಿದ್ಯಾ? ಸ್ಟ್ಯಾಚುಟರಿ ಪ್ರಾವಿಡೆಂಟ್ ಫಂಡ್ ಗವರ್ಮೆಂಟ್ ಎಂಪ್ಲಾಯೀಸ್ ಹೋಗುತ್ತೆ. ಇಲ್ಲಿ ನಾನು ಮೂರು ವಿಚಾರ ಹೇಳಿದೆ, ಎರಡು ವಿಚಾರ ಹೇಳಿದೆ. ಒಂದು, ಎಂಪ್ಲಾಯಿ ಎಷ್ಟು ಕಾಂಟ್ರಿಬ್ಯೂಟ್ ಮಾಡ್ತಾನೆ, ಕರೆಕ್ಟಾ? ಎಂಪ್ಲಾಯಿ ಕಾಂಟ್ರಿಬ್ಯೂಷನ್ ಕರೆಕ್ಟ್ ಏನಪ್ಪ? ಎಂಪ್ಲಾಯಿ ಎಷ್ಟು ದುಡ್ಡು ಸೇವಿಂಗ್ಸ್ ಮಾಡ್ತಾನೆ, ಎತ್ತಿಡ್ತಾನೆ ಸ್ಯಾಲರಿನಲ್ಲಿ, ಅಷ್ಟೇ ದುಡ್ಡನ್ನ ಯಾರಾಗ್ತಾರೆ? ಎಂಪ್ಲಾಯರ್ ಕೂಡ ಆಗ್ತಾನೆ, ಕರೆಕ್ಟಾ? ಎಂಪ್ಲಾಯರ್ ಕಾಂಟ್ರಿಬ್ಯೂಷನ್. ನೋಡಿ, ಎಂಪ್ಲಾಯಿ ಹಾಕಿದ್ರೆ ಏನು ತೊಂದರೆ ಇಲ್ಲ, ಅದಕ್ಕೆ ಏನು ಟ್ಯಾಕ್ಸ್ ಹಾಕಬಾರದು. ಕಾರಣ ಏನಂದ್ರೆ, ಅವನ್ ಸೇವಿಂಗ್ಸ್ ಮಾಡ್ತಾ ಇದ್ದಾನೆ, ಅವನ್ ಸ್ಯಾಲರಿ ಎತ್ತಿರ್ತಾ ಇದ್ದಾನೆ, ಅದ್ರ ಮೇಲೆ ಟ್ಯಾಕ್ಸ್ ಮಾಡಕ್ಕಾಗುತ್ತಾ? ಇಲ್ಲ. ಹಾಗಾದ್ರೆ ಎಂಪ್ಲಾಯರ್ ಕಾಂಟ್ರಿಬ್ಯೂಟ್ ಮಾಡಿದ್ರೆ ಅಷ್ಟೇ ದುಡ್ಡನ್ನ ಎಂಪ್ಲಾಯರ್ ಹಾಕಿದ್ರೆ ಬೆನಿಫಿಟ್ ಬರ್ತಾ ಇದೆ ಅಲ್ವಾ? ಟ್ಯಾಕ್ಸ್ ಮಾಡ್ಬೇಕೋ ಬೇಡವೋ? ಮಾಡಬೇಕು. ಆದ್ರೆ ಸ್ಟ್ಯಾಚುಟರಿ ಪ್ರಾವಿಡೆಂಟ್ ಫಂಡ್ ಎಷ್ಟು ಅಮೌಂಟ್ ಆದರೂ ಕಂಪನಿ ಕಾಂಟ್ರಿಬ್ಯೂಟ್ ಮಾಡಲಿ, ಎಂಪ್ಲಾಯರ್ ಕಾಂಟ್ರಿಬ್ಯೂಟ್ ಮಾಡಲಿ, ಅದನ್ನ ನಾವು ಏನ್ ಮಾಡ್ತೀವಿ? ಫುಲ್ಲಿ ಎಕ್ಸೆಂಪ್ಟೆಡ್ ಮಾಡ್ತೀವಿ. ಏನ್ ಮಾಡ್ತೀವಿ? ಫುಲ್ಲಿ ಎಕ್ಸೆಂಪ್ಟೆಡ್ ಮಾಡ್ತೀವಿ. ಆಲ್ ಆಫ್ ಯು ಗಾಟ್ ಇಟ್? ಎಸ್ ಆರ್ ನೋ? ಇಲ್ಲಿ ಏನು ಮಾಡಲ್ಲ, ಓಕೆನಾ? ಆದ್ರೆ ಎಂಪ್ಲಾಯರ್ ಕಾಂಟ್ರಿಬ್ಯೂಷನ್ ಟು
statutory provident fund na en martivi fully exempted martivi artha aagthidya iga prati tingalu employee matte employer ibbaru contribute maartta idare prati tingalu duddu account pf account ge hogta ide hauda prati varsha avrige en bartta ide baddi bartta ide adanna interest on accumulated pf amount anta helthi interest on pf amount correct ah ಹಾಗಾದ್ರೆ ಇಂಟ್ರೆಸ್ಟ್ ಆನ್ ಪಿ ಎಫ್ ಅಮೌಂಟ್ ಏನಾಗಬೇಕು ಇಂಟ್ರೆಸ್ಟ್ ಆನ್ ಪ್ರಾವಿಡೆಂಟ್ ಫಂಡ್ ಅಕೌಂಟ್ ಅದು ಕೂಡ ಏನಂತೆ ಫುಲ್ಲಿ ಎಕ್ಸೆಂಪ್ಟೆಡ್ ಆಗುತ್ತೆ ಅರ್ಥ ಆಗ್ತಿದೆಯಾ ನಿಮಗೆ ಅರ್ಥ ಆಯ್ತು ಇಲ್ವೋ ಅರ್ಥ ಆಯ್ತು ಇದು ಯಾವಾಗ ಇಂಟ್ರೆಸ್ಟ್ ಆನ್ ಪ್ರಾವಿಡೆಂಟ್ ಫಂಡ್ ಅಕೌಂಟ್ ಕೂಡ ಏನೇ ಅಮೌಂಟ್ ಆಫ್ ಇಂಟ್ರೆಸ್ಟ್ ಆ ಪ್ರೀವಿಯಸ್ ಇಯರ್ ಅಲ್ಲಿ ಎಂಪ್ಲಾಯಿ ಬಂದ್ರೆ ಅದು ಕೂಡ ಎಕ್ಸೆಂಪ್ಟೆಡ್ ಆಗುತ್ತೆ ಕ್ಲಿಯರ್ ಇನ್ನು ಸರಿ ಹೇಳಬೇಕಾ ಬೇಡ ಸಪೋಸ್ ಈ ಸ್ಟ್ಯಾಚುಟರಿ ಪ್ರಾವಿಡೆಂಟ್ ಫಂಡ್ ಅಲ್ಲಿ ಒಬ್ಬ ಎಂಪ್ಲಾಯಿ ಓಕೆನಾ ಅವನು ಸರ್ವಿಸ್ ಅಲ್ಲಿ ಇದ್ದಾಗ ಅಥವಾ ರಿಟೈರ್ಮೆಂಟ್ ಆದಾಗ ಲಂಪ್ಸಮ್ ಆಗಿ ದುಡ್ಡು ವಿತ್ ಡ್ರಾ ಮಾಡಿದ ಅಂತ ಇಟ್ಕೊಳ್ಳಿ ಅವನು ಕಾಂಟ್ರಿಬ್ಯೂಟ್ ಮಾಡಿರೋದು ಕಂಪನಿ ಕಾಂಟ್ರಿಬ್ಯೂಟ್ ಮಾಡಿರೋದು ಇಂಟ್ರೆಸ್ಟ್ ಅಮೌಂಟ್ ಒಟ್ಟು ಎಲ್ಲ ಏನ್ ಮಾಡ್ದ ವಿತ್ ಡ್ರಾ ಮಾಡ್ದ ಯಾಕೆಂದ್ರೆ ರಿಟೈರ್ಮೆಂಟ್ ಆದ್ಮೇಲೆ ಉಳಿಸ್ಕೊಳ್ತಾನೆ ಅಕೌಂಟ್ ಅಲ್ಲಿ ಎಲ್ಲ ಏನ್ ಮಾಡ್ತಾನೆ ವಿತ್ಡ್ರಾ ಮಾಡ್ಕೊಂಡ ವಿತ್ಡ್ರಾ ಮಾಡಿದಾಗ ಅದು ಟ್ಯಾಕ್ಸಬಲ್ ಅಲ್ವಾ ಅಂದ್ರೆ ಅದು ಕೂಡ ಲಂಪ್ ಸಮ್ ವಿತ್ಡ್ರಾಯಲ್ ಅಂತ ಹೇಳ್ತೀವಿ ಲಂಪ್ ಸಮ್ ವಿತ್ಡ್ರಾಯಲ್ ಅದು ಕೂಡ ಏನೋ ಫುಲ್ಲಿ ಎಕ್ಸೆಂಪ್ಟೆಡ್ ಕ್ಲಿಯರ್ ಆಯ್ತಾ ಅಲ್ಲಿಗೆ ನಮಗೆ ಒಂದು ಪಾಯಿಂಟ್ ಏನ್ ಅರ್ಥ ಆಯ್ತಪ್ಪ ಅಂದ್ರೆ ಸ್ಟ್ಯಾಚುಟರಿ ಪ್ರಾವಿಡೆಂಟ್ ಫಂಡ್ ಅಂತ ಏನಾದ್ರೂ ಕೊಟ್ಟಿದ್ರೆ ಅದು ಎಂಪ್ಲಾಯಿ ಕಾಂಟ್ರಿಬ್ಯೂಷನ್ ಆಗಿರ್ಲಿ ಎಂಪ್ಲಾಯರ್ ಕಾಂಟ್ರಿಬ್ಯೂಷನ್ ಪಿ ಎಫ್ ಎಸ್ ಪಿ ಎಫ್ ಆಗ್ಲಿ ಇಂಟ್ರೆಸ್ಟ್ ಆನ್ ಸ್ಟ್ಯಾಚುಟರಿ ಪಿ ಎಫ್ ಅಕೌಂಟ್ ಆಗ್ಲಿ ಲಂಪ್ಸಮ್ ವಿತ್ಡ್ರಾಯಲ್ ಆಫ್ ಸ್ಟ್ಯಾಚುಟರಿ ಪ್ರಾವಿಡೆಂಟ್ ಫಂಡ್ ಆಗ್ಲಿ ಏನೇ ತಗೊಂಡ್ರು ಅದೇನಾಗುತ್ತೆ ಫುಲ್ಲಿ ಎಕ್ಸೆಂಪ್ಟೆಡ್ ಆಗುತ್ತೆ ಅಲ್ಲಿಗೆ ಇದು ಓದೋ ಅವಶ್ಯಕತೆ ಇದೆಯಾ ಇದು ಜ್ಞಾಪಕದಲ್ಲಿ ಇಟ್ಕೊಳ್ಳೋ ಅವಶ್ಯಕತೆ ಇದೆಯಾ ಬೇಕಾಗೇ ಇಲ್ಲ ಯಾಕೆ ಹೇಳಿ ಸ್ಟ್ಯಾಚುಟರಿ ಪ್ರಾವಿಡೆಂಟ್ ಫಂಡ್ ಫುಲ್ಲಿ ಎಕ್ಸೆಂಪ್ಟೆಡ್ ವೆರಿ ಸಿಂಪಲ್ ಕರೆಕ್ಟಾ ಈಗ ಎರಡನೇ ಪಾಯಿಂಟ್ ನೋಡೋಣ ಏನದು ಅಂದ್ರೆ ರೆಕಗ್ನೈಸ್ಡ್ ಪ್ರಾವಿಡೆಂಟ್ ಫಂಡ್ ಅಂತ ಹೇಳಿ ಏನಿದು ರೆಕಗ್ನೈಸ್ಡ್ ಪ್ರಾವಿಡೆಂಟ್ ಫಂಡ್ ಇದು ಯೂಶುವಲ್ ಆಗಿ ಓಕೆನಾ ಪಬ್ಲಿಕ್ ಕಂಪನೀಸ್ ಪ್ರೈವೇಟ್ ಕಂಪನೀಸ್ ಓಕೆನಾ ಯಾವ ಯಾವ ಕಂಪನಿಗಳು ಪ್ರಾವಿಡೆಂಟ್ ಫಂಡ್ ಆಕ್ಟ್ ಪ್ರಕಾರ ಹೋಗ್ತಾ ಇದೆ ಯಾವ ಯಾವ ಕಂಪನಿಗಳು ಪ್ರಾವಿಡೆಂಟ್ ಫಂಡ್ ಆಕ್ಟ್ ಪ್ರಕಾರ ಮೇಂಟೈನ್ ಮಾಡ್ತಾ ಇದೆ ಆ ಇಂತ ಎಲ್ಲ ಕಂಪನಿಗಳು ಏನಾಗಿರುತ್ತೆ ರೆಕಗ್ನೈಸ್ಡ್ ಬೈ ಪ್ರಾವಿಡೆಂಟ್ ಫಂಡ್ ಆಕ್ಟ್ ಅಂತ ಹೇಳ್ತೀವಿ ಅರ್ಥ ಆಗ್ತಿದ್ಯಾ ಅಂತ ಕಂಪನಿಗಳಲ್ಲಿ ಎಂಪ್ಲಾಯೀಸ್ ಕೆಲಸ ಮಾಡ್ತಾ ಇದ್ರೆ ಅಂತ ಕಂಪನಿಗಳಲ್ಲಿ ಕೆಲಸ ಮಾಡ್ತಾ ಇದ್ರೆ ರಂಜಿತ್ ನೋಡು ಎಂಪ್ಲಾಯರ್ ಕಾಂಟ್ರಿಬ್ಯೂಷನ್ ಆದ್ರೆ ಏನಿದು ಎಂಪ್ಲಾಯರ್ ಕಾಂಟ್ರಿಬ್ಯೂಷನ್ ಆದ್ರೆ ಏನು ಟ್ಯಾಕ್ಸ್ ಮಾಡಲ್ಲ ಯಾಕೆ ಅಂದ್ರೆ ಅದು ಸೇವಿಂಗ್ಸ್ ಎಂಪ್ಲಾಯ್ ಕಂಪನಿಯಿಂದ ಯಾವ್ದೇ ಬೆನಿಫಿಟ್ ಬರ್ತಾ ಇಲ್ಲ ಅವನ್ ಸ್ಯಾಲರಿಲಿ ಅವನು ಸೇವಿಂಗ್ಸ್ ಮಾಡ್ತಾ ಇದ್ದಾನೆ ಕರೆಕ್ಟಾ ಹಾಗಾದ್ರೆ ಎಂಪ್ಲಾಯರ್ ಆದ್ರೆ ಏನ್ ಮಾಡೋದು ಕರೆಕ್ಟಾ ಎಂಪ್ಲಾಯರ್ ಕಾಂಟ್ರಿಬ್ಯೂಷನ್ ಆದ್ರೆ ಇನ್ ಎಕ್ಸೆಸ್ ಆಫ್ 12% ಆಫ್ ಸ್ಯಾಲರಿ ಈಸ್ ಟ್ಯಾಕ್ಸಬಲ್ ಅಂತ ಹೇಳ್ತೀವಿ ಏನಿದು ಇನ್ ಎಕ್ಸೆಸ್ ಆಫ್ 12% ಆಫ್ ಸ್ಯಾಲರಿ ಈಸ್ ಟ್ಯಾಕ್ಸಬಲ್ ಅಂತ ಹೇಳ್ತೀವಿ ಸರ್ ಇನ್ ಎಕ್ಸೆಸ್ ಅಂದ್ರೆ ಏನು ಕಂಪನಿ ಏನಾದ್ರೂ ಎಂಪ್ಲಾಯಿ ಸ್ಯಾಲರಿನಲ್ಲಿ 12% ಗಿಂತಲೂ ಮೇಲ್ಪಟ್ಟು ಏನಾದ್ರೂ ಕಾಂಟ್ರಿಬ್ಯೂಟ್ ಮಾಡ್ತಾ ಇದ್ರೆ ಕೊಡ್ತಾ ಇದ್ರೆ ಎಂಪ್ಲಾಯಿಗೆ ಆವಾಗ ಮಾತ್ರ ಟ್ಯಾಕ್ಸ್ ಮಾಡ್ತೀವಿ ಸರ್ ಇಲ್ಲಿ 12% ಆಫ್ ಸ್ಯಾಲರಿ ಅಂದ್ರೆ ಏನು ಯಾಕೆಂದ್ರೆ ನಮಗ್ ಗೊತ್ತು ಸ್ಯಾಲರಿ ಅಂದ್ರೆ ಕಾಂಪೋನೆಂಟ್ಸ್ ಆಫ್ ಸ್ಯಾಲರಿ ಹೇಳಿದೀನಿ ಬೇಸಿಕ್ ಸ್ಯಾಲರಿ ಅಲೋವೆನ್ಸಸ್ ಪರ್ಕ್ವಿಸಿಟ್ಸ್ ಆರ್ಮೂಲ್ ಎಲ್ಲ ಬರುತ್ತಲ್ವಾ ಅವೆಲ್ಲ ಸೇರಿಸ್ಕೊಂಡು ಸ್ಯಾಲರಿ ಅಂತೀವ ಇಲ್ಲ ಹಾಗಾದ್ರೆ ಎಚ್ ಆರ್ ಎನ್ ಅಲ್ಲಿ ಒಂದು ಓದುತ್ತೀವಿ ಸ್ಯಾಲರಿ ಫಾರ್ ದ ಪರ್ಪಸ್
ಈ ರೆಕಗ್ನೈಸ್ಡ್ ಪ್ರಾವಿಡೆಂಟ್ ಫಂಡ್ ಅನ್ನ ಆರ್ ಪಿ ಎಫ್ ಅಂತ ಕರಿತೀವಲ್ವಾ, ಅದಕ್ಕೆ ಸ್ಯಾಲರಿ ಅಂದ್ರೆ ಏನು? ಎಚ್ ಆರ್ ಎ ಗೆ ಏನೇನಿತ್ತು ಹೇಳಿ ನೋಡೋಣ. ಏನೇನಿತ್ತು? ಆಮೇಲೆ ಬಿ ಎ ಎಂತದು? ರಿಟೈರ್ಮೆಂಟ್ ಬೆನಿಫಿಟ್ ಗೆ ಬರ್ತಾ ಇರಬೇಕು ಪ್ಲಸ್ ಕಮಿಷನ್. ಎಂತ ಕಮಿಷನ್ ಆಗಿರ್ಬೇಕು? ಪರ್ಸೆಂಟೇಜ್ ಆನ್. ಇಲ್ಲೂ ಕೂಡ ಸೇಮ್ ಸೇಮ್, ಇಲ್ಲೂ ಕೂಡ ಶೇಮ್ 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 ಅಲ್ಲ, ಸೇಮ್ ಸೇಮ್. ಸ್ಯಾಲ್ರಿ ಫಾರ್ ದ ಪರ್ಪಸ್ ಎಚ್ ಆರ್ ಎ ಏನಿತ್ತು ಅದೇ ಅಮೌಂಟ್ ಆಫ್ ಸ್ಯಾಲ್ರಿನ ಕ್ಯಾಲ್ಕುಲೇಟ್ ಮಾಡ್ತೀವಿ. ಅರ್ಥ ಆಗ್ತಿದ್ಯಾ? ಇದಕ್ಕೆ ನಿಮ್ಗೆ ಒಂದು ಎಕ್ಸಾಂಪಲ್ ಹೇಳ್ತೀನಿ, ಆವಾಗಲೇ ನಿಮ್ಗೆ ಅರ್ಥ ಆಗುತ್ತೆ. ಸೇ ಫಾರ್ ಎಕ್ಸಾಂಪಲ್, ಅರುಣ್ ಒಂದು ಕಂಪನಿಲಿ ಕೆಲಸ ಮಾಡ್ತಾ ಇದ್ದಾರೆ. ಅವ್ರ ಕಂಪನಿ ಅವನಿಗೆ 15% ರೆಕಗ್ನೈಸ್ ಪ್ರಾವಿಡೆಂಟ್ ಫಂಡ್ ಅನ್ನ ಅವನ ಅಕೌಂಟ್ ಅಲ್ಲಿ ಪ್ರತಿ ತಿಂಗಳು ಆಗ್ತಾ ಇದೆ. ಓಕೆನಾ? ಎಷ್ಟು ಪರ್ಸೆಂಟ್? ಆದ್ರೆ ಇನ್ಕಮ್ ಟ್ಯಾಕ್ಸ್ ರೂಲ್ಸ್ ಏನ್ ಹೇಳುತ್ತೆ? 12% ವರೆಗೂ ಹಾಕಿದ್ರೆ ಟ್ಯಾಕ್ಸ್ ಮಾಡಲ್ಲ. 12% ವರೆಗೂ ದುಡ್ಡು ಹಾಕಿದ್ರೆ ಕಂಪನಿಯವ್ರು ಕೊಟ್ರೆ ಟ್ಯಾಕ್ಸ್ ಹಾಕಲ್ಲ. 12% ಗಿಂತಲೂ ಜಾಸ್ತಿ ಕೊಟ್ರೆ, ಅದು ಎಷ್ಟು ಜಾಸ್ತಿ ಕೊಟ್ಟಿದ್ದಾನೆ ಆ ಅಮೌಂಟ್ ನ ಟ್ಯಾಕ್ಸಬಲ್ ಅಂತ ಕರಿತೀವಿ, ಟ್ಯಾಕ್ಸ್ ಮಾಡ್ತೀವಿ ಅಂತ ಹೇಳ್ತಾರೆ. ಸೇ ಅದೇ ಪ್ರಕಾರ ಅರುಣ್ಗೆ ₹1,20,000 ಬೇಸಿಕ್ ಸ್ಯಾಲರಿ ಇತ್ತು. ಡಿ ಎ ರಿಟೈರ್ಮೆಂಟ್ ಬೆನಿಫಿಟ್ ಬರ್ತಾ ಇದೆ, ಅರೌಂಡ್ ₹60,000 ಇತ್ತು. ಕಮಿಷನ್ ಒಂದು ₹20,000 ಸೇಲ್ಸ್ ಮೇಲೆ ಆಗಿದೆ ಅಂತ ಅನ್ಕೋಣ. ಒಟ್ಟು ಎಷ್ಟಪ್ಪ ಆಯ್ತು? 2,00,000 ಆಯ್ತು. ಕರೆಕ್ಟಾ? ಎಸ್ ಆರ್ ನೋ? ಈಗ ಅವ್ರ ಕಂಪನಿಗೆ ಎಷ್ಟು ಕೊಡ್ತಾ ಇರೋದು? ಕಂಪನಿ ಕೊಡ್ತಾ ಇರೋದು 15%. 2,00,000 ಮೇಲೆ 15% ಎಷ್ಟು ಬರುತ್ತೆ? ₹30,000 ಬರುತ್ತೆ. ಕರೆಕ್ಟಾ? ಎಸ್ ಆರ್ ನೋ? ಎಕ್ಸೆಂಪ್ಷನ್ ಎಷ್ಟಿರೋದು? 12%. ಹಾಗಾದ್ರೆ ಎಕ್ಸೆಂಪ್ಟೆಡ್ ಅಂತ ಹೇಳಿ ಓಕೆನಾ? 2,00,000 ಮೇಲೆ ಎಷ್ಟು ಪರ್ಸೆಂಟ್? 12% ಎಷ್ಟು ಬರುತ್ತೆ? 24,000 ಬರುತ್ತೆ. ಹೌದಾ? ಕಂಪನಿ ಕೊಟ್ಟಿರೋದು ಎಷ್ಟು ವರ್ಷಕ್ಕೆ? 30,000. ಎಷ್ಟು ವರ್ಗೂ ಲಿಮಿಟ್ ಇರೋದು? ಹಾಗಾದ್ರೆ ಉಳಿದಿರ್ತಕ್ಕಂತ ಅಮೌಂಟ್ 6,000 ಏನಾಯ್ತು? ಟ್ಯಾಕ್ಸಬಲ್ ಆಗುತ್ತೆ. ಅರ್ಥ ಆಗ್ತಾ ಇದೆಯಾ? ಆಯ್ತೋ ಇಲ್ವೋ? ಆಯ್ತು. ಕೆಲವು ಪ್ರಾಬ್ಲಮ್ ಅಲ್ಲಿ ಡಿ ಎ ಅಂತ ರಿಟೈರ್ಮೆಂಟ್ ಬೆನಿಫಿಟ್ ಬಂದಿಲ್ಲ ಅಂದ್ರೆ ತಗೊಳಕ್ ಹೋಗ್ಬಿಡಿ. ಹೆಂಗ್ ಎಚ್ ಆರ್ ಎ ಮಾಡ್ತಾ ಇದ್ರಲ್ಲ ಸೇಮ್ ಹಾಗೆ, ಕಮಿಷನ್ ಏನು ಕೊಟ್ಟಿಲ್ಲ ಬಿಟ್ಬಿಡಿ. ಆಗ ಬೇಸಿಕ್ ಸ್ಯಾಲರಿ ಮೇಲೆ ಮಾತ್ರ 15% 17% ಕ್ಯಾಲ್ಕುಲೇಟ್ ಮಾಡ್ತಾ ಇದ್ದಾನೆ ಅಥವಾ ಕಾಂಟ್ರಿಬ್ಯೂಟ್ ಮಾಡ್ತಾ ಇದ್ದಾನೆ ಕಂಪನಿ, ಹಂಗೆ ಮಾಡ್ತೀವಿ. ಕ್ಲಿಯರ್? ಸೊ ಇಷ್ಟು ಮಾತ್ರ ಜ್ಞಾಪಕ ಇಟ್ಕೊಳ್ಳಿ, ರೆಕಗ್ನೈಸ್ಡ್ ಪ್ರಾವಿಡೆಂಟ್ ಫಂಡ್ ಎಂಪ್ಲಾಯರ್ಸ್ ಕಾಂಟ್ರಿಬ್ಯೂಷನ್ ಟು ರೆಕಗ್ನೈಸ್ಡ್ ಪ್ರಾವಿಡೆಂಟ್ ಫಂಡ್ ಇನ್ ಎಕ್ಸೆಸ್ ಆಫ್ 12% ಆಫ್ ಸ್ಯಾಲರಿ ಈಸ್ ಟ್ಯಾಕ್ಸಬಲ್. ಅಪ್ ಟು 12% ಈಸ್ ಎಕ್ಸೆಂಪ್ಟೆಡ್, ಮೋರ್ ದನ್ 12% ಈಸ್ ಟ್ಯಾಕ್ಸಬಲ್. ಅರ್ಥ ಆಯ್ತಾ? ಪಕ್ಕ? ಓಕೆ. ಈಗ ಇಷ್ಟು ಅಳಿಸ್ಬಿಡ್ಲ? ಇದು ಸುಮ್ಮನೆ ಎಕ್ಸಾಂಪಲ್ ತಾನೇ ಕೊಟ್ಟಿರೋದು, ಬಟ್ ಇದು ಬೇಕು, ಇದು ರೂಲ್ಸ್ ಇದು. ಓಕೆನಾ? ಸ್ಯಾಲರಿ ಅಂದ್ರೆ ಏನು ಅಂತ ಹೇಳಿ, ಇದು ಸ್ಯಾಲರಿ. ಕ್ಲಿಯರಾ? ಈಗ ಸರ್ ಇಂಟ್ರೆಸ್ಟ್ ಏನ್ ಮಾಡೋದು ಸರ್? ಕರೆಕ್ಟಾ? ಇಲ್ಲಿ ಸ್ಟ್ಯಾಚುಟರಿ ಪ್ರಾವಿಡೆಂಟ್ ಫಂಡ್ ಅಲ್ಲಿ ಆದ್ರೆ ಎಷ್ಟೇ ಪಿ ಎಫ್ ಅಮೌಂಟ್ ಮೇಲೆ ಎಷ್ಟೇ ಇಂಟ್ರೆಸ್ಟ್ ರೇಟ್ ಕೊಟ್ಟರು ಕೂಡ ಎಕ್ಸೆಂಪ್ಟೆಡ್. ಕರೆಕ್ಟಾ? ಆದರೆ ರೆಕಗ್ನೈಸ್ಡ್ ಪ್ರಾವಿಡೆಂಟ್ ಫಂಡ್ ಅಲ್ಲಿ ಓಕೆನಾ 9.5%. ಎಷ್ಟು? 9.5. ಸೊ ಇಲ್ಲಿ ಬರೀತೀನಿ, ಇನ್ ಎಕ್ಸೆಸ್ ಆಫ್ 9.5% ಆನ್ ಅಕ್ಯುಮುಲೇಟೆಡ್ ಪಿ ಎಫ್ ಅಮೌಂಟ್. ಅಕ್ಯುಮುಲೇಟೆಡ್ ಪಿ ಎಫ್ ಅಮೌಂಟ್ ಏನಿದೆ ಆವಾಗ ನಾವೇನ್ ಮಾಡ್ತೀವಿ? ಟ್ಯಾಕ್ಸ್ ಮಾಡ್ತೀವಿ. ಅಂದ್ರೆ ಸೇ ಫಾರ್ ಎಕ್ಸಾಂಪಲ್, ಅರುಣ್ ಅಕೌಂಟ್ ಅಲ್ಲಿ ಒಂದು ವರ್ಷಕ್ಕೆ ಸೇ ಫಾರ್ ಎಕ್ಸಾಂಪಲ್ ₹1,00,000 ಇತ್ತು ಅಂತ ಇಟ್ಕೋಣ. ಅವ್ರ ಕಂಪನಿ ಅವನಿಗೆ 11.5% ಬಡ್ಡಿ ಕೊಡ್ತಾ ಇದಾರೆ. ಎಷ್ಟು ಪರ್ಸೆಂಟ್? ಹೌದಾ? 11.5% ಎಷ್ಟಾಗುತ್ತೆ? 11,500 ಆಗುತ್ತೆ. ಕರೆಕ್ಟಾ? ಆದ್ರೆ ಇನ್ಕಮ್ ಟ್ಯಾಕ್ಸ್ ಲಿಮಿಟೇಷನ್ ಎಷ್ಟಿರೋದು? 9.5%. ಹಾಗಾದ್ರೆ ಎಕ್ಸೆಂಪ್ಟೆಡ್ ಅಪ್ ಟು ಎಷ್ಟು?
9.5% 1 lakh mele 9.5% ಎಷ್ಟು 9,500 ಅಲ್ಲಿಗೆ ಇನ್ನ ಎಷ್ಟು ಜಾಸ್ತಿ ಬಡ್ಡಿ ಕೊಟ್ಟಿದ್ದಾರೆ ಅದನ್ನ ಟ್ಯಾಕ್ಸ್ ಬಡ್ಡಿ ಅರ್ಥ ಆಗ್ತಿದ್ಯಾ ಅರ್ಥ ಆಯ್ತಾ ಇಲ್ವೋ ಸೊ ಎಂಪ್ಲಾಯರ್ ಕಾಂಟ್ರಿಬ್ಯೂಷನ್ ಇನ್ ಎಕ್ಸೆಸ್ ಆಫ್ 12% ಈಸ್ ಟ್ಯಾಕ್ಸಬಲ್ ಇಂಟ್ರೆಸ್ಟ್ ಆನ್ ರಿಕಗ್ನೈಸ್ಡ್ ಪ್ರಾವಿಡೆಂಟ್ ಫಂಡ್ ಇನ್ ಎಕ್ಸೆಸ್ ಆಫ್ 9.5% ಈಸ್ ಟ್ಯಾಕ್ಸಬಲ್ ಇಷ್ಟು ಜ್ಞಾಪಕ ಇಟ್ಕೊಂಡ್ರೆ ಸಾಕು ಅರ್ಥ ಆಯ್ತಾ ಇದೆ ಎಕ್ಸಾಂಪಲ್ ಓಕೆ ಫೈನ್ ಈಗ ನೆಕ್ಸ್ಟ್ ಪಾಯಿಂಟ್ ಬರೋಣ ಏನದು ಲಂಪ್ಸಮ್ ವಿತ್ಡ್ರಾ ಮಾಡುತ್ತೆ ಏನಿದು ಲಂಪ್ಸಮ್ ವಿತ್ಡ್ರಾ ಮಾಡುತ್ತೆ ನೋಡಿ ರೆಕಗ್ನೈಸ್ಡ್ ಪ್ರಾವಿಡೆಂಟ್ ಫಂಡ್ ಅಲ್ಲಿ ಅರುಣ್ ಅಕೌಂಟ್ ಅಲ್ಲಿ ಒಂದಷ್ಟು ದುಡ್ಡು ಇದೆ ಅವನೇನ್ ಮಾಡ್ದ ಯಾವ್ದೋ ಅವನ ಕಂಪನಿನಲ್ಲಿ ಕೆಲಸ ಮಾಡ್ತಾ ಇದ್ದ 5 ವರ್ಷ ಆಗಿತ್ತು ಮುಗ್ದಿರ್ಲಿಲ್ಲ ಇನ್ನ 5ನೇ ವರ್ಷ ರನ್ನಿಂಗ್ ಅಲ್ಲಿ ಇತ್ತು 4 ವರ್ಷ 7 ತಿಂಗಳು ಕೆಲಸ ಮಾಡಿದ್ದ ರಿಸೈನ್ ಮಾಡ್ಬಿಟ್ಟು ಹೊರಟೋಗ್ಬಿಟ್ಟ ಏನ್ ಮಾಡ್ದ ರಿಸೈನ್ ಮಾಡ್ಬಿಟ್ಟ ರಿಸೈನ್ ಮಾಡಿದ್ಮೇಲೆ ಅವನ ಪಿ ಎಫ್ ಅಕೌಂಟ್ ಅಲ್ಲಿ ರೆಕಗ್ನೈಸ್ಡ್ ಪ್ರಾವಿಡೆಂಟ್ ಅಕೌಂಟ್ ಅಲ್ಲಿ ಇರೋ ದುಡ್ಡೆಲ್ಲ ವಿತ್ಡ್ರಾ ಮಾಡ್ಬಿಟ್ಟ ಆವಾಗ ಫುಲ್ಲಿ ಟ್ಯಾಕ್ಸಬಲ್ ಆಗುತ್ತೆ ಅರ್ಥ ಆಯ್ತಾ ಇಲ್ಲ ಅವಾಗ ಏನಾಗುತ್ತೆ ಫುಲ್ಲಿ ಟ್ಯಾಕ್ಸಬಲ್ ಆಗುತ್ತೆ ಅಂದ್ರೆ ಎಷ್ಟು ಅಮೌಂಟ್ ವಿತ್ಡ್ರಾ ಮಾಡ್ತಾ ಇದ್ದಾನೆ ಅಷ್ಟು ಅಮೌಂಟ್ ಏನಾಗುತ್ತೆ ಫುಲ್ಲಿ ಟ್ಯಾಕ್ಸಬಲ್ ಆಗುತ್ತೆ ಎಕ್ಸೆಂಪ್ಟೆಡ್ ಅಲ್ಲ 5 ವರ್ಷದ ಒಳಗಡೆ ವಿತ್ಡ್ರಾ ಮಾಡ್ಕೊಂಡ್ರೆ ಫುಲ್ಲಿ ಟ್ಯಾಕ್ಸಬಲ್ ಸರ್ 5 ವರ್ಷ ಆದ್ಮೇಲೆ ಮಾಡ್ಕೊಂಡ್ರೆ ಏನ್ ಮಾಡೋದು ಸೇ ಫಾರ್ ಎಕ್ಸಾಂಪಲ್ ಆ ಎಂಪ್ಲಾಯಿಗೆ ಪರ್ಮನೆಂಟ್ಲಿ ಡಿಸೀಸ್ ಆಗ್ಬಿಟ್ಟ ಏನೋ ಆಯ್ತು ಪಾಪ ಹೌದಾ ಕೆಲಸ ಅವನ್ ಬೇಕು ಅಂತ ಬಿಟ್ಟಿಲ್ಲ ಅವನ್ ಕೆಲ್ಸಕ್ಕೆ ಹೋಗಕ್ ಆಗಲ್ಲ ಅವಾಗ ಎಕ್ಸೆಂಪ್ಷನ್ ಕೊಡ್ತೀವಿ ಅರ್ಥ ಆಗ್ತಿದ್ಯಾ ಈ ಕೆಲಸ ಹೋಯ್ತು ಇನ್ನೊಂದ್ ಕೆಲಸ ಚೆನ್ನಾಗಿರೋದ್ ಬಂದಿದೆ ಅಂತ ಬಿಟ್ಬಿಟ್ಟು ಲಂಪ್ಸಮ್ ಅಮೌಂಟ್ ಅನ್ನ ರೆಕಗ್ನೈಸ್ ಪ್ರಾವಿಡೆಂಟ್ ಫಂಡ್ ದುಡ್ಡನ್ನ ವಿತ್ಡ್ರಾ ಮಾಡಿದ್ದೆ ಆದಲ್ಲಿ ಆ ಅಮೌಂಟ್ ಮೇಲೆ ಸೇ ಫಾರ್ ಎಕ್ಸಾಂಪಲ್ 5 ವರ್ಷಕ್ಕೆ ಅವನಿಗೆ ಹೆಚ್ಚು ಕಡಿಮೆ ಒಂದು 75,000 ರೂಪಾಯಿ ದುಡ್ಡು ಬಂತು ಅಂತ ಇಟ್ಕೊಳ್ಳಿ ಅದು ಫುಲ್ಲಿ ಟ್ಯಾಕ್ಸಬಲ್ ಆಗುತ್ತೆ ಅರ್ಥ ಆಗ್ತಿದ್ಯಾ 5 ವರ್ಷ ಆದ್ಮೇಲೆ ಏನಾದ್ರೂ ವಿತ್ಡ್ರಾ ಮಾಡಿದ್ರೆ ಎಕ್ಸೆಂಪ್ಷನ್ ಸಿಗುತ್ತೆ ಅರ್ಥ ಆಗ್ತಿದ್ಯಾ ಎಸ್ ಆರ್ ನೋ ಇಟ್ ಈಸ್ ಎಕ್ಸೆಂಪ್ಟೆಡ್ ಆಫ್ಟರ್ 5 ಇಯರ್ಸ್ ಇಫ್ ಯು ವಿತ್ಡ್ರಾ ಅರ್ಥ ಆಗ್ತಿದ್ಯಾ ಇಫ್ ಯು ವಿತ್ಡ್ರೂ ವಿತಿನ್ 5 ಇಯರ್ಸ್ ದಟ್ ಇಟ್ ಈಸ್ ಫುಲ್ಲಿ ಟ್ಯಾಕ್ಸಬಲ್ ಅರ್ಥ ಆಯ್ತಾ ಎಲ್ಲರಿಗೂ ಪಕ್ಕಾ ಕ್ಲಿಯರ್ ಓಕೆ ಫೈನ್ ಈಗ ಅನ್ರೆಕಗ್ನೈಸ್ಡ್ ಪ್ರಾವಿಡೆಂಟ್ ಫಂಡ್ ಬಗ್ಗೆ ನೋಡೋಣ ಇದು ಸ್ಟ್ಯಾಚುಟರಿ ಇದು ರೆಕಗ್ನೈಸ್ಡ್ ಓಕೆನಾ ಅನ್ರೆಕಗ್ನೈಸ್ಡ್ ಪ್ರಾವಿಡೆಂಟ್ ಫಂಡ್ ಓಕೆನಾ ಇದು ಸ್ಟ್ಯಾಚುಟರಿ ಮೊದಲನೇದು ರೆಕಗ್ನೈಸ್ಡ್ ಪ್ರಾವಿಡೆಂಟ್ ಫಂಡ್ ಎರಡನೇದು ಮೂರನೇದು ಏನು ಅನ್ರೆಕಗ್ನೈಸ್ಡ್ ಪ್ರಾವಿಡೆಂಟ್ ಫಂಡ್ ಯಾರು ಮೇಂಟೈನ್ ಮಾಡ್ತಾ ಇರ್ತಾರೆ ರೆಕಗ್ನೈಸ್ಡ್ ಆದ್ರೆ ಪ್ರಾವಿಡೆಂಟ್ ಫಂಡ್ ಆಕ್ಟ್ ಇದೆ ಅನ್ರೆಕಗ್ನೈಸ್ಡ್ ಆದ್ರೆ ಕಮಿಷನರ್ ಆಫ್ ಇನ್ಕಮ್ ಟ್ಯಾಕ್ಸ್ ಆಕ್ಟ್ ಅವರು ಮೇಂಟೈನ್ ಮಾಡ್ತಾ ಇರ್ತಾರೆ ಅರ್ಥ ಆಗ್ತಿದ್ಯಾ ಇದು ಅನ್ರೆಕಗ್ನೈಸ್ಡ್ ಆಗಿರುತ್ತೆ ಇಂಥ ಅಮೌಂಟ್ ಅನ್ನ ಎಂಪ್ಲಾಯಿ ಏನಾದರೂ ಕಾಂಟ್ರಿಬ್ಯೂಟ್ ಮಾಡಿದ್ರೆ ಎಂಪ್ಲಾಯಿ ಏನಾದರೂ ಕಾಂಟ್ರಿಬ್ಯೂಟ್ ಮಾಡಿದ್ರೆ ಸದ್ಯಕ್ಕೆ ಏನು ಓಕೆನಾ ಫಾರ್ ಟೈಮ್ ಬೀಯಿಂಗ್ ಏನು ಟ್ಯಾಕ್ಸ್ ಮಾಡೋದಿಲ್ಲ ಫಾರ್ ಟೈಮ್ ಬೀಯಿಂಗ್ ಏನೋ ಟ್ಯಾಕ್ಸ್ ಮಾಡೋದಿಲ್ಲ ಎಂಪ್ಲಾಯರ್ ಕಾಂಟ್ರಿಬ್ಯೂಟ್ ಮಾಡಿದ್ರು ಸದ್ಯಕ್ಕೆ ಏನು ಟ್ಯಾಕ್ಸ್ ಮಾಡಲ್ಲ ಅವ್ನು ಎಷ್ಟು ಪರ್ಸೆಂಟ್ ಆದ್ರೂ ಮಾಡ್ಕೊಳ್ಳಿ ಏನೇಳೋ ಎಷ್ಟು ಪರ್ಸೆಂಟ್ ಆದ್ರೂ ಮಾಡ್ಕೊಳ್ಳಿ ಟೈಮ್ ಬೀಯಿಂಗ್ ಬಿಟ್ಕೊಡ್ತೀವಿ ಕ್ಲಿಯರ್ ಆಗಿರೋ ಅರ್ಥ ಆಗ್ತಿದ್ಯಾ ವೆರಿ ಗುಡ್ ಇಂಟ್ರೆಸ್ಟ್ ಆನ್ ಪಿ ಎಫ್ ಕೂಡ ಟೈಮ್ ಬೀಯಿಂಗ್ ಬಿಟ್ಬಿಡ್ತೀವಿ ಆದ್ರೆ ಲಂಪ್ಸಮ್ ಆಗಿ ವಿತ್ಡ್ರಾ ಮಾಡಬೇಕಾದ್ರೆ ಮಾತ್ರ ಪನಿಷ್ಮೆಂಟ್ ಕೊಡ್ತೀವಿ ಓಕೆನಾ ಇದರಲ್ಲಿ ಈ ಲಂಪ್ಸಮ್ ವಿತ್ಡ್ರಾಯಲ್ ಇದೆ ಅಲ್ವಾ ಇದರಲ್ಲಿ ಎಂಪ್ಲಾಯರ್ದು ಮತ್ತೆ ಎಂಪ್ಲಾಯಿದು ಅಂತ ಹೇಳಿ ಎರಡು ಡಿವಿಜನ್ ಮಾಡ್ತೀವಿ ಎಂಪ್ಲಾಯರ್ದಾದ್ರೆ ಇನ್ಕಮ್ ಫ್ರಮ್ ಸ್ಯಾಲರಿನಲ್ಲಿ ಟ್ಯಾಕ್ಸ್ ಮಾಡ್ತೀವಿ ಇನ್ಕಮ್ ಫ್ರಮ್ ಸ್ಯಾಲರಿ ಯಾವ್ದಾವ್ ಟ್ಯಾಕ್ಸ್ ಮಾಡ್ತೀವಿ ಎಂಪ್ಲಾಯರ್ ಕಾಂಟ್ರಿಬ್ಯೂಷನ್ ನೋಡಿ ಇಲ್ಲಿ ಎಂಪ್ಲಾಯರ್ ಕಾಂಟ್ರಿಬ್ಯೂಷನ್ ಇಂಟ್ರೆಸ್ಟ್ ಆನ್ ಎಂಪ್ಲಾಯರ್ ಕಾಂಟ್ರಿಬ್ಯೂಷನ್ ಅಷ್ಟನ್ನು ನಾವೇನ್ ಮಾಡ್ತೀವಿ ಇಲ್ಲಿ ಟ್ಯಾಕ್ಸ್ ಮಾಡ್ತೀವಿ ಎಲ್ಲಿ ಮಾಡ್ತೀವಿ ಇನ್ಕಮ್ ಫ್ರಮ್ ಸ್ಯಾಲರಿ ಎಂಪ್ಲಾಯರ್ ಕಾಂಟ್ರಿಬ್ಯೂಷನ್ ಅಂಡ್ ಇಂಟ್ರೆಸ್ಟ್ ಆನ್ ಎಂಪ್ಲಾಯರ್ ಕಾಂಟ್ರಿಬ್ಯೂಷನ್ ಈಸ್ ಟ್ಯಾಕ್ಸಬಲ್ ಅಂಡರ್ ದ ಹೆಡ್ ಇನ್ಕಮ್ ಫ್ರಮ್ ಸ್ಯಾಲರಿ ಅರ್ಥ ಆಗ್ತಿದ್ಯಾ
ಅದೇ ಎಂಪ್ಲಾಯಿ ಕಾಂಟ್ರಿಬ್ಯೂಷನ್ ನೋಡಿ ಎಂಪ್ಲಾಯಿ ಕಾಂಟ್ರಿಬ್ಯೂಷನ್ ಅಂಡ್ ಇಂಟ್ರೆಸ್ಟ್ ಆನ್ ಎಂಪ್ಲಾಯಿ ಕಾಂಟ್ರಿಬ್ಯೂಷನ್ ಈಸ್ ಟ್ಯಾಕ್ಸಬಲ್ ಅಂಡರ್ ದ ಹೆಡ್ ಇನ್ಕಮ್ ಫ್ರಮ್ ಅದರ್ ಸರ್ವಿಸಸ್ ಇನ್ಕಮ್ ಫ್ರಮ್ ಬಟ್ ಎಲ್ಲ ಏನೋ ಟ್ಯಾಕ್ಸಬಲ್ ಕರೆಕ್ಟಾ ಆದ್ರೆ ಅವನು ಯಾವ ತಿಂಗಳಲ್ಲಿ ಯಾವ ವರ್ಷ ಕಾಂಟ್ರಿಬ್ಯೂಟ್ ಮಾಡ್ತಾ ಇದ್ದಾನೆ ಎಂಪ್ಲಾಯರ್ ಆಗ್ಲಿ ಎಂಪ್ಲಾಯಿ ಆಗ್ಲಿ ಇಂಟ್ರೆಸ್ಟ್ ಆಗ್ಲಿ ಆ ವರ್ಷ ಏನು ಟ್ಯಾಕ್ಸ್ ಮಾಡಲ್ಲ ಅರ್ಥ ಆಗ್ತಿದ್ಯಾ ಅವನು ರಿಟೈರ್ಮೆಂಟ್ ಆದಾಗ್ಲೋ ಅಥವಾ ಕಂಪನಿಯನ್ನ ರಿಸೈನ್ ಮಾಡಿದಾಗ್ಲೋ ಜಾಬ್ ಇಂದ ರಿಸೈನ್ ಮಾಡಿದಾಗ ಏನು ಲಂಸಮ್ ಅಲ್ಲಿ ವಿತ್ಡ್ರಾ ಮಾಡ್ತಾನೆ ಆವಾಗ ಎಂಪ್ಲಾಯರ್ ಅನ್ರೆಕಗ್ನೈಸ್ಡ್ ಪ್ರಾವಿಡೆಂಟ್ ಫಂಡ್ ಮತ್ತೆ ಎಂಪ್ಲಾಯರ್ ಕಾಂಟ್ರಿಬ್ಯೂಷನ್ ಮೇಲೆ ಹಾಕಿರೋ ಬಂದಿರೋ ಬಡ್ಡಿ ಅಷ್ಟನ್ನು ಸ್ಯಾಲರಿ ಇನ್ಕಮ್ ಅಲ್ಲಿ ಟ್ಯಾಕ್ಸ್ ಮಾಡ್ತೀವಿ ಎಂಪ್ಲಾಯಿ ಕಾಂಟ್ರಿಬ್ಯೂಷನ್ ಮತ್ತೆ ಅದರ ಮೇಲೆ ಬಡ್ಡಿಯನ್ನ ಇನ್ಕಮ್ ಫ್ರಮ್ ಅದರ್ ಸೋರ್ಸಸ್ ಅಲ್ಲಿ ಟ್ಯಾಕ್ಸ್ ಮಾಡ್ತೀವಿ ಸರ್ ಇಷ್ಟು ಪ್ರಾವಿಡೆಂಟ್ ಫಂಡ್ ಅರ್ಥ ಆಯ್ತಾ ನಾನು ಹೇಳಿದೆ ನಾಲ್ಕನೇದು ಇದೆ ಅಂತ ಹೇಳಿದೆ ಮೊದಲನೇದು ಸ್ಟ್ಯಾಚುಟರಿ ಪ್ರಾವಿಡೆಂಟ್ ಫಂಡ್ ನ ಎಸ್ ಪಿ ಎಫ್ ಅಂತ ಹೇಳ್ತೀವಿ ರೆಕಗ್ನೈಸ್ ಪ್ರಾವಿಡೆಂಟ್ ಫಂಡ್ ನ ಆರ್ ಪಿ ಎಫ್ ಅಂತ ಹೇಳ್ತೀವಿ ಅನ್ ರೆಕಗ್ನೈಸ್ ಪ್ರಾವಿಡೆಂಟ್ ಫಂಡ್ ನ ಯು ಆರ್ ಪಿ ಎಫ್ ಅಂತ ಹೇಳ್ತೀವಿ ಇನ್ನೊಂದಿದೆ ಅದನ್ನೇ ಪಿ ಪಿ ಎಫ್ ಅಂತ ಹೇಳ್ತೀವಿ ಏನದು ಪಬ್ಲಿಕ್ ಪ್ರಾವಿಡೆಂಟ್ ಫಂಡ್ ನೋಡಿ ಪಬ್ಲಿಕ್ ಪ್ರಾವಿಡೆಂಟ್ ಫಂಡ್ ಅಂದ್ರೆ ಇಲ್ಲಿ ಒಬ್ಬ ಇಂಡಿವಿಜುವಲ್ ಓಕೆನಾ ಅವನು ಸೆಲ್ಫ್ ಎಂಪ್ಲಾಯ್ಡ್ ಆಗಿತ್ತು ಅವಂದೇ ಆಗಿರ್ತಕ್ಕಂತ ವ್ಯಾಪಾರ ಚಟುವಟಿಕೆಗಳನ್ನ ಮಾಡ್ಕೊಳ್ತಾ ಇದ್ರೆ ಓಕೆನಾ ಅವನಿಗೂ ಒಂದು ರಿಟೈರ್ಮೆಂಟ್ ಏಜ್ ಇರುತ್ತೆ ಅಲ್ವಾ ಅವನೇ ಓನರ್ ಅವನೇ ಕ್ಲೀನರ್ ಅವನೇ ಎಂಪ್ಲಾಯಿ ಅವನೇ ಎಂಪ್ಲಾಯರ್ ಕರೆಕ್ಟಾ ಅವನಿಗೆ ಯಾರು ಕಾಂಟ್ರಿಬ್ಯೂಟ್ ಮಾಡೋದಿಲ್ಲ ಹೌದಾ ಇಲ್ವೋ ಎಸ್ ಅರ್ ನೋ ಈಗ ರಂಜಿತ್ ಒಂದು ಬಿಸ್ನೆಸ್ ಮಾಡ್ತಾ ಇದ್ದಾನೆ ಅವನಿಗೂ 60 ವರ್ಷ ಆದ್ರೆ ರಿಟೈರ್ಮೆಂಟ್ ಆಗ್ಬೇಕು ಆವಾಗ ಅವನೇನ್ ಮಾಡ್ತಾನೆ ಬಿಸ್ನೆಸ್ ಪ್ರಾರಂಭದಿಂದ ಅವನು ಒಂದು ಪಬ್ಲಿಕ್ ಪ್ರಾವಿಡೆಂಟ್ ಫಂಡ್ ಅಕೌಂಟ್ ಅನ್ನ ಪೋಸ್ಟ್ ಆಫೀಸ್ ಅಲ್ಲೋ ಅಥವಾ ಯಾವ್ದಾದ್ರು ಒಂದು ನ್ಯಾಷನಲೈಸ್ಡ್ ಬ್ಯಾಂಕ್ ಅಲ್ಲೋ ಇದೆ ಪಿ ಪಿ ಎಫ್ ಅಕೌಂಟ್ ಓಪನ್ ಮಾಡಿ ಅಂತ ಮಾಡ್ತಾರೆ ಅವನು ಒಂದಷ್ಟು ಅಮೌಂಟ್ ಅನ್ನ ಆಗ್ತಾ ಇದ್ದ ಒಂದಷ್ಟು ವರ್ಷ ಆಗ್ದ ರಿಟೈರ್ಮೆಂಟ್ ವರ್ಗೂ ಅವನಿಗೆ ಲಂಪ್ಸಮ್ ಆಗಿ ದುಡ್ಡು ಬರುತ್ತೆ ಅದರ ಮೇಲೆ ಬಡ್ಡಿ ಬರುತ್ತೆ ಹೌದಾ ಅವನೇ ಕಾಂಟ್ರಿಬ್ಯೂಟ್ ಮಾಡ್ತಾ ಇರೋದ್ರಿಂದ ಇಲ್ಲಿ ಎಂಪ್ಲಾಯರ್ ಕ್ವಶನ್ ಬರೋದ ಕರೆಕ್ಟಾ ಆವಾಗ ಇಂಟ್ರೆಸ್ಟ್ ಅಮೌಂಟ್ ಏನಿದೆ ಆ ಪಿ ಪಿ ಎಫ್ ಅಮೌಂಟ್ ಮೇಲೆ ಫುಲ್ಲಿ ಎಕ್ಸೆಂಪ್ಟೆಡ್ ಆಗುತ್ತೆ ನೀನ್ ಲಂಪ್ಸಮ್ ಆಗಿ ವಿತ್ಡ್ರಾ ಮಾಡಿದ್ರು ಫುಲ್ಲಿ ಎಕ್ಸೆಂಪ್ಟೆಡ್ ಆಗುತ್ತೆ ಅರ್ಥ ಆಯ್ತಾ ಎಲ್ಲರಿಗೂ ಸೊ ಪಿ ಪಿ ಎಫ್ ಎಸ್ ಪಿ ಎಫ್ ಪಿ ಪಿ ಎಫ್ ಅಂಡ್ ಎಸ್ ಪಿ ಎಫ್ ಆರ್ ಎಕ್ಸೆಂಪ್ಟೆಡ್ ಯು ಶುಡ್ ರಿಮೆಂಬರ್ ಓನ್ಲಿ ರೆಕಗ್ನೈಸ್ ಪ್ರಾವಿಡೆಂಟ್ ಫಂಡ್ ಫಾರ್ ದ ರೂಲ್ಸ್ ರೂಲ್ಸ್ ಬೇಕಾಗಿರೋ ಜಾಗಕ್ಕೆ ಆರ್ ಪಿ ಎಫ್ ಅಂತ ಬಂದಾಗ ಮಾತ್ರ ಹೌದಾ ನೋಡಿ ಇದು ಲಂಪ್ಸಮ್ ವಿತ್ಡ್ರಾ ಇದ್ದು ಬಿಲೋ 5 ಇಯರ್ಸ್ ಆದ್ರೆ ಫುಲ್ಲಿ ಟ್ಯಾಕ್ಸಬಲ್ ಕರೆಕ್ಟಾ ಅಬೌವ್ 5 ಇಯರ್ಸ್ ಆಗಿದ್ರೆ ಎಕ್ಸೆಂಪ್ಟೆಡ್ ಕ್ಲಿಯರ್ ಎಲ್ಲರಿಗೂ ಪಕ್ಕನಾ ಸರ್ ಈ ಟಾಪಿಕ್ ಪ್ರಾವಿಡೆಂಟ್ ಫಂಡ್ ಅಂತ ಹೇಳಿ ನಿಮಗೆ 14 ಮಾರ್ಕ್ಸ್ ಪ್ರಾಬ್ಲಮ್ಸ್ ಅಲ್ಲಿ 100% ಪಕ್ಕ ಅಡ್ಜಸ್ಟ್ಮೆಂಟ್ ಈ ಅಡ್ಜಸ್ಟ್ಮೆಂಟ್ ಇಲ್ದಂಗೆ ಸ್ಯಾಲರಿ ಪ್ರಾಬ್ಲಮ್ ಬರೋದೇ ಇಲ್ಲ ಅರ್ಥ ಆಗ್ತಿದ್ಯಾ ಸೊ ಇಷ್ಟನ್ನ ನೀವು ಕ್ಲೀನಾಗೆ ಕಲ್ತ್ಕೊಳ್ಳಿ ಮತ್ತೆ ದಯವಿಟ್ಟು ಎಲ್ಲರೂ ಮತ್ತೆ ಹೇಳ್ತಾ ಇದ್ದೀನಿ ಸಬ್ಸ್ಕ್ರೈಬ್ ಮಾಡಿ ನಿಮ್ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ ಸಾಯಿ ಸ್ಟಡಿ ಸರ್ಕಲ್ ಸೈನಿಂಗ್ ಆಫ್ ಶ್ರೀನಿವಾಸ್ ಸರ್